ಕರ್ತರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ ಪ್ರಿಯರೇ. ನ್ಯೂ ಹೋಪ್ ಚಾನೆಲ್ನ ವೀಕ್ಷಕರೆಲ್ಲರಿಗೂ ಸ್ವತಂತ್ರ ದಿನದ ಶುಭಾಶಯಗಳು. ಹಾಗಾಗಿ ಈ ದೇಶದಲ್ಲಿ ನಾವಿದ್ದೀವಿ, ಈ ದೇಶದ ಮಣ್ಣನ್ನು ತುಳಿತಾ ಇದ್ದೀವಿ, ಈ ದೇಶದ ಉಪ್ಪನ್ನು ನಾವು ತಿಂತಾ ಇದ್ದೀವಿ, ಈ ದೇಶದ ಗಾಳಿಯನ್ನು ನಾವು ತಗೊತಾ ಇದ್ದೀವಿ. ಹಾಗಾಗಿ ಈ ದೇಶದ ಋಣ ನಮ್ಮ ಎಲ್ಲ ಕ್ರೈಸ್ತರಿಗೂ ಇದೆ. ಯಾಕಂದರೆ ನಮ್ಮ ಪೂರ್ವಿಕರು ಸ್ವತಂತ್ರದ ಹೋರಾಟವನ್ನು ಮಾಡದೇ ಇದ್ದರೆ ಇವತ್ತು ನಾವು ಯಾರೂ ಸ್ವತಂತ್ರವಾಗಿರೋಕ್ಕೆ ಸಾಧ್ಯವಾಗ್ತಿರಲಿಲ್ಲ, ಸ್ವತಂತ್ರ ಪಕ್ಷಿಗಳಾಗಿ ಆರೋಗ್ಯಕ್ಕೆ ಸಾಧ್ಯವಾಗ್ತಾಯಿರಲಿಲ್ಲ. ಬ್ರಿಟಿಷರ ದಬ್ಬಾಳಿಕೆಯಿಂದ ಬಿಡಿಸಿ ಅವರು ಹೋರಾಟ ಮಾಡಿ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿ ಅವರ ರಕ್ತವನ್ನು ಚಿಂದಿಸಿ ನಮಗೆ ಈ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಈ ದೇಶಕ್ಕೆ ನಾವು ಋಣಿಯಾಗಿದ್ದೀವಿ. ಯಾಕಂದರೆ ಈ ದೇಶ ನಮಗೆಲ್ಲವನ್ನೂ ಕೊಡ್ತಾ ಇದೆ. ಇಲ್ಲಿ ಎಜುಕೇಷನ್ ಕೊಟ್ಟಿದೆ, ಇಲ್ಲಿ ನಮಗೆ ನೀರಿನ ಸಮೃದ್ಧಿ ಇದೆ, ಎಲ್ಲವೂ ಇದೆ. ಸುಂದರವಾದಂಥ ಈ ಭಾರತ ದೇಶದಲ್ಲಿ ದೇವರು ನಮ್ಮನ್ನು ಇರಿಸಿರಬೇಕಾದ ಒಂದು ಪ್ರಣಾಳಿಕೆ ಇರುತ್ತೆ ಅಲ್ವಾ. ಹಾಗಾಗಿ ಈ ದೇಶವು ಸ್ವತಂತ್ರವಾಗಬೇಕಂದರೆ ಕಗ್ಗತ್ತಲಿನಿಂದ, ಈ ದೇಶವು ಅಂಧಕಾರದಿಂದ ಸ್ವತಂತ್ರವಾಗಬೇಕಂದರೆ ನಿಶ್ಚಯವಾಗಿ ನಮ್ಮ ಮೇಲೆ ಭಾರವಿದೆ. ಹಾಗಾಗಿ ಬನ್ನಿ ಭಾರತ ದೇಶಕ್ಕೂ ಪ್ರಾರ್ಥಿಸೋಣ. ಭಾರತ ಎಲ್ಲ ದೇಶಗಳ ಮೇಲೆ ಉನ್ನತವಾಗಿರಲಿ ಅಂತಲೂ ನಾವು ಪ್ರಾರ್ಥಿಸೋಣ. ಭಾರತದಲ್ಲಿ ಸಮೃದ್ಧಿ ಇರಲಿ, ಕ್ಷಾಮ ಹೋಗಲಿ, ಅಂಧಕಾರ ಹೋಗಲಿ, ಮೂಢನಂಬಿಕೆಗಳು ಹೋಗಲಿ, ಎಲ್ಲವೂ ಹೋಗಲಿ. ಯೇಸು ಕ್ರಿಸ್ತನು ಕೊಟ್ಟಂಥ ಗ್ರೇಟ್ ಕಮಿಷನ್ ಬಲವಾಗಿ ನುಗ್ಗಲಂತ ನಾವು ಪ್ರಾರ್ಥಿಸೋಣ. ಎಲ್ಲ ಕಗ್ಗತ್ತಲು ಹೋಗಿ ಕ್ರಿಸ್ತನ ಬೆಳಕು ಆವರಿಸ್ತೇನೆ ಅಂತ ಪ್ರಾರ್ಥಿಸ್ತೇನೆ. ಯೋಹಾನ ಸುವಾರ್ತೆ 8:36 ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳಲ್ಪಡುತ್ತೆ. ಏನಂತ, ಮಗನು ಸ್ವತಂತ್ರ ಕೊಡದೇ ಇದ್ದರೆ ಯಾವುದೇ ರೀತಿಯಲ್ಲಿ ಸ್ವತಂತ್ರ ಸಿಗೋದಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಮಗನು ಸ್ವತಂತ್ರವನ್ನು ಕೊಡ್ತಾನೆ. ಕ್ರಿಸ್ತೇಶವನ್ನು ಯಾರು ಹಿಂಬಾಲಿಸ್ತಾರೋ ಅವರಿಗೆ ಸ್ವತಂತ್ರ ಉಂಟು ಅಲ್ವಾ. ಪ್ರತಿ ಮನುಷ್ಯ ಸ್ವತಂತ್ರದಲ್ಲಿರಬೇಕು. ಒಂದು ವೇಳೆ ನೀನು ಕುಡಿತದಲ್ಲಿ ನೀನು ದಾಸನಾಗಿದ್ದರೆ ಯೇಸುವಿನ ನಾಮದಲ್ಲಿ ನಿನಗೆ ಸ್ವತಂತ್ರ ಸಿಗಲಿ. ಒಂದು ವೇಳೆ ಬೇರೆ ಚಟಗಳಲ್ಲಿ ನೀನು ಬಿದ್ದಿದ್ದೆ ಆದರೆ ಯೇಸುವಿನ ನಾಮದಲ್ಲಿ ನಿನಗೆ ಸ್ವತಂತ್ರ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ನಿಮ್ಮ ಚಿಕ್ಕ ಕಥೆಯನ್ನು ಹೇಳ್ತೇನೆ ಪ್ರಿಯರೇ. ಆರ್ಚಿಬಾಲ್ಡ್ ಅಂತ ಒಬ್ಬ ಪಕ್ಷಿ ಪ್ರಿಯನಿದ್ನು. ಇವನಿಗೆ ಪಕ್ಷಿಗಳಂದರೆ ಬಹಳ ಇಷ್ಟ. ಒಂದು ದಿವಸ ಅವನಿಗೆ ಮಾಕಿಂಗ್ ಬಾರ್ಡ್ ಅನ್ನೋ ಒಂದು ಪಕ್ಷಿ ಸಿಕ್ತು. ಈ ಮಾಕಿಂಗ್ ಬರ್ಡನ್ನು ತಂದು ಅವನು ಚಿಕ್ಕ ಕೇಜಿನಲ್ಲಿ ಇಟ್ಕೊಂಡು ಅದನ್ನು ನೋಡ್ತಾ ಇದ್ದ. ಆ ನೋಡ್ತಿರಬೇಕಾದಾಗ ಆ ತಾಯಿ ಪಕ್ಷಿ ಹಾರಿ ಬಂದು ಒಂದು ಚಿಕ್ಕ ತುಣುಕನ್ನಲ್ಲಿ ಬಿಸಾಕ್ಬಿಟ್ಟು ಹೋಗುತ್ತೆ. ಅದನ್ನು ತಿಂದಿದ ತಕ್ಷಣ ಈ ಮರಿ ಸತ್ತೋಗುತ್ತೆ. ಆವಾಗ ಆರ್ಚಿಬಾಲ್ಡ್ ಏನು ಮಾಡ್ತಾನೆ, ಏನಂತ ಅದನ್ನು ಆ ಒಂದು ತುಣುಕನ್ನು ಪರೀಕ್ಷಿಸಿ ನೋಡಿದಾಗ ಅದು ವಿಷವಾಗಿತ್ತು. ಆವಾಗ ಆರ್ಚಿಬಾಲ್ಡ್ ಯೋಚನೆ ಮಾಡಿ ತದನಂತರ ಅವನಿಗೆ ಅರ್ಥ ಆಗಿದ್ದೇನು ಅಂದರೆ, ಈ ಮಾಕಿಂಗ್ ಬರ್ಡ್ ಜಾತಿಗೆ ಸೇರಿದಂಥ ಪಕ್ಷಿ ತನ್ನ ಸಂಗಾತಿಯಾಗಲಿ ತನ್ನ ಮಗುವಾಗಲಿ ಯಾವುದೇ ರೀತಿಯಲ್ಲಿ ಕೇಜಲ್ಲಿದ್ದರೆ, ಒಂದು ಪಂಜರದಲ್ಲಿ ಇದ್ದರೆ ಅದು ಸಾಯೋದಕ್ಕೆ ಸಮ ಅನ್ನೋ ಒಂದು ಅರ್ಥ ಆತನಿಗೆ ಅರ್ಥ ಆಯಿತು. ಒಂದು ಪಕ್ಷಿಗೆ ಒಂದು ಪಂಜರದಲ್ಲಿದ್ದು ದಾಸತ್ವದಲ್ಲಿದ್ದು ಗುಲಾಮಗಿರಿಯಲ್ಲಿದ್ದು ಬಂಧನದಲ್ಲಿರೋದೆ ಅಂತ ಇದ್ದು ಅದು ಸಾಯೋದಕ್ಕೆ ಸಮ ಅಂದ್ಕೊಳ್ಳೋದೆ ಆದರೆ, ದೇವರು ತನ್ನ ಸ್ವರೂಪದಲ್ಲಿ ಸೃಷ್ಟಿಸಿದ ನಮ್ಮೆಲ್ಲರನ್ನು ಅತ್ಯಧಿಕವಾಗಿ ಕ್ರಿಸ್ತ ಯೇಸುವನ್ನು ಸಿಲುಬೆ ಮೇಲೆ ಕೊಟ್ಟು ಸ್ವತಂತ್ರನಾಗಿ ಮಾಡಿರಬೇಕಾದಾಗ ನಿಶ್ಚಯವಾಗಿ ನಮ್ಮೆಲ್ಲರಿಗೂ ಸ್ವತಂತ್ರ ಬೇಕು. ಸ್ವತಂತ್ರ ಸಿಗೋದಿಲ್ಲ, ಆದರೆ ಸ್ವತಂತ್ರವನ್ನು ತಗೋಬೇಕು. ಹೇಗೆ ತಗೊಳ್ಳೋದು? ಅದು ಕ್ರಿಸ್ತ ಯೇಸುವಿನ ಮೂಲಕ ಸಿಗುತ್ತೆ. ಹಾಗಾಗಿ ಈ ಶುಭಾಶಯಗಳು ಹೇಳ್ತಾ ನಿಮ್ಮ ಕುಟುಂಬಗಳಲ್ಲಿ ಕ್ರಿಸ್ತನ ಸ್ವತಂತ್ರ ಹರಡಲಿ, ಹಬ್ಬಲಿ, ಅದ್ಭುತವಾಗಿ ನೆಲೆಯಲ್ಲಿ ಎಂದು ಪ್ರಾರ್ಥಿಸ್ತೀನಿ. ದೇವರು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. ಥ್ಯಾಂಕ್ ಯು.